ಗೋಳು ಜಿಂಕಿ ಕಾಡಲ್ಲಿ ಅದರ ಅಪ್ಪ ಅಮ್ಮನ ಜೊತೆ ತುಂಬಾ ಮೆತ್ತಿಗೆ ಅದರ ಮನೆಯ ಕಡೆಗೆ ನಡ್ಕೊಂಡು ಹೋಗುತ್ತೆ. ಬೇಗ ಬೇಗ ಬಾ ಗೋಲು. ಅಮ್ಮ, ನನಗೆ ತುಂಬಾ ಸುಸ್ತಾಗ್ತಾ ಇದೆ. ನನ್ ಕೈಯಲ್ಲಿ ಬೇಗ ಬೇಗ ನಡೆಯಕ್ಕಾಗಲ್ಲ. ನೀನು ಬೇಗ ನಡಿಲೇಬೇಕು ಗೋಲು. ಇದು ಕಾಳಿ ತೋಳದ ಜಾಗ. ಅದೊಂದ್ ವೇಳೆ ನಮ್ಮನ್ನ ನೋಡಿದ್ರೆ ಅದ್ ನಮ್ಮೆಲ್ಲರನ್ನು ಸಾಯಿಸ್ಬಿಡುತ್ತೆ. ನಿಮ್ಮಮ್ಮ ಸರಿಯಾಗಿ ಹೇಳಿದ್ದಾರೆ. ಈ ಕಾಡಲ್ಲಿ ಕಪ್ಪು ತೋಳ ಎಲ್ಲ ಇದೆ. ಅದು ಕಾಡಿನ ರಾಜ ಸಿಂಹವನ್ನು ನೋಡಿ ಕೂಡ ಭಯ ಪಡೋದಿಲ್ಲ. ರಾಜನ ನಿಯಮವನ್ನ ಅದು ಪಾಲಿಸೋದೇ ಇಲ್ಲ. ಅವ್ರಪ್ಪ ಹಂಗಂತ ಹೇಳ್ತಾನೆ ಇರ್ತಾರೆ. ಆಗ ಗಿಡಗಳ ಮಧ್ಯದಿಂದ ಕಾಳು ತೋಳ ತುಂಬಾನೇ ಜೋರಾಗಿ ಓಡಿ ಬಂದು ಅವ್ರ ಮುಂದೆ ನಿಂತ್ಕೊಳ್ಳುತ್ತೆ. ಉಗ್ರವಾಗಿ ಅವರನ್ನ ನೋಡ್ತಾ ಇರುತ್ತೆ. ನಮ್ಮನ್ನ ಇಲ್ಲಿಂದ ಹೋಗ್ಲಿಕ್ ಬಿಡು ಕಾಳ ತೋಳ. 2 ದಿನದಿಂದ ಹಶ್ವಲ್ಲಿದ್ದೀನಿ. ನನ್ನ ಮುಂದೆ ಅಂದವಾದ 2 ಜಿಂಕೆ, ರುಚಿಯಾದ ಒಂದು ಜಿಂಕೆ ಮರಿ ಹೋಗ್ತಾ ಇದೆ. ನಿಮ್ಗೇನು ಅನ್ನಿಸ್ತಾ ಇದೆ? ನಾನು ಸುಮ್ಮನೆ ಬಿಡ್ತೀನಾ? ಹಾಗೆಲ್ಲ ಮಾಡಬೇಡ ನೀನು. ಕಾಡಿನ ರಾಜ ನಿನ್ನ ಸುಮ್ಮನೆ ಬಿಡೋದಿಲ್ಲ. ಅವನು ನನ್ನ ನೋಡಿ ಭಯಪಟ್ಟು ಬಾಲ ಮಡ್ಕೊಂಡು ಓಡೋಗ್ತಾನೆ. ಹಂಗಂತ ಹೇಳಿ ಕಾಲ ತೋಳ ಗೋಳುನ ಹೆಂಗಾದ್ರೂ ತಿನ್ಬಿಡ್ಬೇಕು ಅಂತ ನೋಡ್ತಾ ಇರುತ್ತೆ. ಗೋಲು ಅವರಪ್ಪ ಗೊತ್ತಾಗತ್ತೆ ಆ ತೋಳ ಮೊದಲು ಅವರ ಮಗನ್ನ ತಿನ್ನುತ್ತೆ ಅಂತ.